वेलकम टू किचन डायरीज इवत्तिन रेसिपी मनेली हेगे इंस्टेंट आगी इडलीना माड़ोदु अंत नोड़ोण अदुनु प्रीमिक्स इडली प्रीमिक्स यूज माड़कोंडु तक्षणक्के हेगे इडलीना माड़ोदु अंत नोड़ोण नोड़ी मोदलिगे नानु इल्ली ओंदु कप्पष्टु उद्दीन बेळे तगोंडिदीनि नोड़ी ओंदु कप्पष्टु उद्दीन बेळे तगोंडिदीनि इल्ली मत्ते काल कप्पष्टु ಅವಲಕ್ಕಿ ತಗೊಂಡಿದ್ದೀನಿ ನೀವು ಯಾವ ಅವಲಕ್ಕಿ ಆದರೂ ತಗೋಬೋದು ನಾನು ಪೇಪರ್ ಅವಲಕ್ಕಿ ತಗೊಂಡಿದ್ದೀನಿ ನೀವು ಎರಡೂ ಯೂಸ್ ಮಾಡ್ಬೋದು ಗಟ್ಟಿ ಅವಲಕ್ಕಿ ಆದರೂ ಯೂಸ್ ಮಾಡ್ಬೋದು ಅಥವಾ ಪೇಪರ್ ಅವಲಕ್ಕಿ ಆದರೂ ಯೂಸ್ ಮಾಡ್ಬೋದು ಈಗ ನಾವು ಇದನ್ನು ಇದೆರಡನ್ನ ಲೋ ಫ್ಲೇಮಲ್ಲಿ ನಿಧಾನವಾಗಿ ಕಲರ್ ಚೇಂಜ್ ಆಗದೇ ಇರೋ ರೀತಿಯಲ್ಲಿ ಫ್ರೈ ಮಾಡ್ಕೊಂಡು ಬರೋಣ ಒಂದು ಎರಡು ನಿಮಿಷಗಳ ಕಾಲ ನೋಡಿ ನಾನು ಒಂದು ಪ್ಯಾನಲ್ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕುರಿತಾ ಇದ್ದೀನಿ ಇದನ್ನು ನಾವು ಕಲರ್ ಚೇಂಜ್ ಮಾಡ್ಕೋಬಾರ್ದು ನಿಧಾನವಾಗಿ ಇದು ಸ್ವಲ್ಪ ಬೆಚ್ಚಗಾಗೋವರೆಗೂ ಇದನ್ನು ನಾವು ಉರ್ಕೋಬೇಕಾಗುತ್ತೆ ನೋಡಿ ಒಂದು ನಿಮಿಷ ಆಗಿದೆ ಈಗ ನಾನು ಅವಲಕ್ಕಿ ತಗೊಂಡಿದ್ನಲ್ಲ ಅದನ್ನು ಇದರ ಜೊತೆಗೆ ಹಾಕ್ಕೊಂಡು ಇದನ್ನು ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ನೋಡಿ ಇಷ್ಟು ಫ್ರೈ ಆದರೆ ಸಾಕು ಕಲರ್ ಚೇಂಜ್ ಆಗೋದು ಬೇಡ ನಾವು ಕೈಯಿಂದ ಮುಟ್ಟಿದಾಗ ಬಿಸಿಯಾಗಿರಬೇಕು ಇಷ್ಟು ಬಿಸಿಯಾದರೆ ಸಾಕು ಈಗ ಸ್ಟೌನ ನಾವು ಆಫ್ ಮಾಡ್ಕೊಳ್ಳೋಣ ಮತ್ತು ಇದನ್ನು ಪೂರ್ತಿ ತಣ್ಣಗಾಗಕ್ಕೆ ಬಿಡೋಣ ತಣ್ಣಗಾದಮೇಲೆ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕಿ ನೈಸಾಗಿ ಪೌಡ್ರ್ ಮಾಡ್ಕೊಂಡು ಬರೋಣ ಫಸ್ಟ್ ಇದು ತಣ್ಣಗಾಗಲಿ ನೋಡಿ ಈಗ ನಾನು ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ ಈ ಕಪ್ಪಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ಹಸಿಟ್ಟನ್ನ ತಗೊಳ್ಳೋಣ ಇದು ಅಂಗಡಿಯಲ್ಲಿ ಮಾಡ್ಕೊಂಡಿದ್ದ ಅಕ್ಕಿ ಹಸಿಟ್ಟು ಆದರೂ ಪರವಾಗಿಲ್ಲ ಅಥವಾ ಮನೆಯಲ್ಲಿ ನೀವು ತೊಳೆದು ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಆ ಅಕ್ಕಿ ಹಸಿಟ್ಟಾದರೂ ಪರವಾಗಿಲ್ಲ ಎರಡು ಕಪ್ಪಷ್ಟು ಅಕ್ಕಿ ಹಸಿಟ್ಟನ್ನ ತಗೋಬೇಕು ನೋಡಿ ಒಂದು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ ನೋಡಿ ಎರಡನೇ ಕಪ್ಪು ಎರಡು ಕಪ್ಪಷ್ಟು ಅಕ್ಕಿ ಹಸಿಟ್ಟನ್ನ ತಗೊಂಡಿದ್ದೀನಿ ನಾನು ಈಗ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಒಂದು ಕಪ್ಪಷ್ಟು ಉದ್ದಿನ ಬೇಳೆ ಅದನ್ನು ನಾನು ನೋಡಿ ನೋಡಿ ನಾವು ಹುರಿದು ಇಟ್ಕೊಂಡ್ವಲ್ಲ ಉದ್ದಿನ ಬೇಳೆ ಅದನ್ನು ತಣ್ಣಗಾದಮೇಲೆ ನಾನು ನೈಸಾಗಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ ಜಾರ್ಗೆ ಹಾಕಿ ಈಗ ಅದನ್ನು ನಾವು ಈ ಅಕ್ಕಿ ಹಸಿಟ್ಟು ಇದಕ್ಕೆ ಹಾಕ್ಕೊಳ್ಳೋಣ ಈಗ ನೋಡಿ ಈಗ ಒಟ್ಟಿಗೆ ಇದೆ ಎರಡನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು ನೋಡಿ ಈಗ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈಗ ನಮ್ಮ ಪ್ರಿಮಿಕ್ಸ್ ರೆಡಿ ಆಗಿದೆ ನೋಡಿ ಈಗ ಈ ಪ್ರಿಮಿಕ್ಸ್ನ ಈ ಥರ ಒಂದು ಗಾಜಿನ ಬಾಟ್ಲಿಗೆ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ಒಂದರಿಂದ ಎರಡು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು ಆದರೆ ಬಾಟ್ಲು ಚೆನ್ನಾಗಿ ಕ್ಲೀನಾಗಿ ಡ್ರೈ ಆಗಿರಬೇಕು ನೀವು ತೊಳೆದು ವಾಶ್ ಮಾಡಿ ಒಂದು ಸಲ ಬಿಸಿಲಲ್ಲಿ ಚೆನ್ನಾಗಿ ಡ್ರೈ ಮಾಡಿಕೊಂಡು ಆಮೇಲೆ ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು ಈಗ ನಾನು ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ನೋಡಿ ಈ ಥರ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದೆರಡು ತಿಂಗಳವರೆಗೂ ನಾವು ಹೊರಗಡೆನೇ ಇಟ್ಟು ಯೂಸ್ ಮಾಡ್ಬೋದು ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇಲ್ಲ ಆದರೆ ನಾವು ಒಂದು ಸ್ವಲ್ಪನೂ ನೀರು ತಾಗದೆ ಹಾಗೆ ನೋಡ್ಕೋಬೇಕು ನೀವು ಈಗ ಇಡ್ಲಿ ಮಾಡೋದು ಹೇಗಂತ ನೋಡೋಣ ಈಗ ಒಂದು ಬೌಲ್ ತೊಗೊಂಡಿದ್ದೀನಿ ಇಲ್ಲಿ ನಾನು ಒಂದು ಕಪ್ಪಷ್ಟು ಪ್ರೀಮಿಕ್ಸ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ ಇದಕ್ಕೆ ನಾಲ್ಕು ಟೇಬಲ್ ಸ್ಪೂನಷ್ಟು ಮೊಸರನ್ನ ಹಾಕ್ಕೊಳ್ಳೋಣ ಈಗ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇಡ್ಲಿ ಹಸಿಟ್ಟನ್ನ ಇಡ್ಲಿ ಹಸಿಟ್ಟಿಗೆ ನಾವು ಹೆಂಗೆ ಮಿಕ್ಸ್ ಮಾಡ್ಕೊಳ್ತೀವಿ ಬ್ಯಾಟರ್ನ ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ತುಂಬ ನೀರು ಹಾಕ್ಕೋಬಾರ್ದು
ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಕೈಯಿಂದ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಸ್ವಲ್ಪನೂ ಗಂಟುಗಳು ಇಲ್ದಿರೋ ತರ ಈಗ ಇದನ್ನ ನಾವು ಒಂದು 15 ಮಿನಿಟ್ಸ್ ಹಾಗೇನೆ ರೆಸ್ಟ್ ಅಲ್ಲಿ ಇಟ್ಟಿರಬೇಕಾಗುತ್ತೆ ಈಗ ಇದನ್ನ ಕ್ಲೋಸ್ ಮಾಡಿ 15 ನಿಮಿಷ ಬಿಟ್ಟು ನೋಡೋಣ ನೋಡಿ ಈಗ 15 ನಿಮಿಷ ಆಗಿದೆ ನೋಡಿ ಇಟ್ಟು ಸ್ವಲ್ಪ ಗಟ್ಟಿಯಾಗಿದೆ ಇದನ್ನ ನಾವು ಒಂದ ಸಲ ನೀಟಾಗಿ ಮಿಕ್ಸ್ ಮಾಡಿ ಬಿಡೋಣ ಚೂರು ಗಂಟುಗಳು ಇಲ್ದಿರೋ ತರ ಮಿಕ್ಸ್ ಮಾಡಿ ಬಿಡೋಣ ನಾವು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈಗ ನಾನು 1/4 ಸ್ಪೂನ್ ಅಷ್ಟು ಅಡಿಗೆ ಸೋಡಾ ಹಾಕೊಳ್ತಾ ಇದ್ದೀನಿ ಸೋಡಾ ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಒಂದ ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈಗ ನಾವು ಇಡ್ಲಿ ತಟ್ಟೆಗೆ ಇದನ್ನ ಹಾಕೊಂಡು ಇದನ್ನ ಸ್ಟೀಮ್ ಮಾಡೋಣ ಈಗ ನಾನು ಇಡ್ಲಿ ತಟ್ಟೆಗೆ ಎಣ್ಣೆ ಹಾಕೊಂಡಿದ್ದೀನಿ ಈಗ ಬ್ಯಾಟರ್ ಅನ್ನು ಹಾಕೊಳ್ಳೋಣ ಹಾಕೊಂಡು ನಾವು ಸ್ಟೀಮ್ ಮಾಡೋಣ ಇದು ಪೂರ್ತಿ ಹಾಕೋಬಾರದು ಮುಕ್ಕಾಲ್ ಭಾಗಕ್ಕಷ್ಟೇ ಹಾಕೋಬೇಕು ನೋಡಿ ಇದನ್ನ ನಾವು ಸ್ಟೀಮ್ ಮಾಡ್ಕೊಳ್ಳೋಣ ಈಗ ಪಾತ್ರೆಯಲ್ಲಿ ಈಗ ನೀರು ಕುದಿತಾ ಇದೆ ಈಗ ಇಡ್ಲಿ ತಟ್ಟೆನಲ್ಲ ಜೋಡಿಸ್ಕೊಳ್ಳೋಣ ನಾವು ಈಗ ಕ್ಲೋಸ್ ಮಾಡಿ ಒಂದು 10 ನಿಮಿಷ 10 ರಿಂದ ಒಂದು 12 ನಿಮಿಷ ಇಡ್ಲಿನ ಬೇಯಿಸ್ಕೊಳ್ಳೋಣ ನಾವು ನೋಡಿ 10 ನಿಮಿಷ ಆಗಿದೆ ಈಗ ನಾನು ಒಂದು ಚಿಕ್ಕ ಚಾಕನ ಇದರೊಳಗಡೆ ಹಾಕಿ ನೋಡ್ತಾ ಇದೀನಿ ನೋಡಿ ಸ್ವಲ್ಪನೂ ಅಂಟತಾ ಇಲ್ಲ ಇಡ್ಲಿ ಚೆನ್ನಾಗಿ ಬೇಕಾಗಿದೆ ತೋರಿಸ್ತೀನಿ ರೀ ಇನ್ನೊಂದು ಸಲ ನೋಡಿ ಈಗ ಆಫ್ ಮಾಡಿ ಇದನ್ನ ತಗೊಳ್ಳೋಣ ನಾವು ನೋಡಿ ಎಲ್ಲ ತಗ್ದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದರ ಸ್ಟ್ರಕ್ಚರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮತ್ತೆ ಎಷ್ಟು ಸಾಫ್ಟ್ ಇದೆ ನೋಡಿ ಇಡ್ಲಿ ಎಷ್ಟು ಸಾಫ್ಟ್ ಇದೆ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಿಮಗೆ ತಕ್ಷಣಕ್ಕೆ ಬೇಡ ಇದು ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಳೋದು ನಿಮಗೆ ತಕ್ಷಣಕ್ಕೆ ಬೇಡ ನಾಳೆಗೆ ಸಾಕು ಅಂದಾಗ ನೀವು ಪ್ರೀ ಮಿಕ್ಸ್ನ ಇವತ್ತು ನೈಟೇನೆ ಒಂದು ಕಪ್ ತಗೊಂಡು ಮಿಕ್ಸ್ ಮಾಡಿ ಅದನ್ನ ಒಂದು 10 ರಿಂದ 12 ಗಂಟೆಗಳ ಕಾಲ ಹಾಗೇನೇ ಫರ್ಮೆಂಟ್ ಆಗಕ್ಕೆ ಬಿಡಬೇಕು ಮತ್ತೆ ನೆಕ್ಸ್ಟ್ ದಿನ ಮಾಡ್ಕೊಂಡ್ರೆ ಚೆನ್ನಾಗಿ ಆಗುತ್ತೆ ಇಲ್ಲ ತಕ್ಷಣಕ್ಕೆ ಬೇಕು ಅಂದಾಗ ನೀವು ಈ ತರ ಮೊಸರು ಮತ್ತೆ ಸೋಡಾ ಅಥವಾ ಇನ್ನೊಂದು ಪೌಡರ್ ಆಡ್ ಮಾಡ್ಕೊಂಡು ಈ ತರ ಮಾಡ್ಕೋಬಹುದು ಇಡ್ಲಿ ಸೂಪರ್ ಆಗಿರುತ್ತೆ ಮತ್ತೆ ತುಂಬಾ ಚೆನ್ನಾಗಿ ಇರುತ್ತೆ ನೋಡಿ ಸಾಫ್ಟ್ ಆಗಿರುತ್ತೆ ಕೆಲಸಕ್ಕೆ ಹೋಗೋರಿಗೆ ಮತ್ತೆ ಅರ್ಜೆಂಟ್ ಆಗಿ ಟಿಫನ್ ಬೇಕು ಅನ್ನೋರಿಗೆ ತಕ್ಷಣಕ್ಕೆ ಇದು ಮಾಡ್ಕೋಬಹುದು ಈ ರೆಸಿಪಿ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ